ಮಾಡಿದ್ವಿ. ಪೊಲೀಸರು ನಮ್ಮ ಸರ್ಚಿಂಗ್ ಅಲ್ಲಿ ಇದ್ರಲ್ಲ ಮತ್ತೆ ಯಾಕೆ ಹೆದರ್ತು ಮತ್ತೆ ನಾನಿರ್ಬೇಕಾದ್ರೆ ನೀ ಹೆದರ್ತಿ ಪೊಲೀಸ್ ಏನ್ ಮಾಡ್ತಾರೆ. ಇವ ಬಂದರೆ ಯುವ ಸೈನ್ಯದ ಕಣ್ಣೋಟಕ್ಕೆ ನೀ ನಿರ್ನಾಮವೇ ನವ ಪೀಳಿಗೆ ಉಳಿದುಂಬಿಸ ಚೈತನ್ಯದ ನವ ಸಾಮ್ರಾಜ್ಯನೇ. ನನ್ನ ಮಕ್ಕಳನ್ನ ಕೋರ್ಟ್ ಸರೆಂಡರ್ ಮಾಡಿದ್ರೆ ಅಪ್ಪಪ್ಪ ಅಂದ್ರೆ 2 ವರ್ಷ ಜೈಲ್ ಶಿಕ್ಷೆ ಆಗ್ಬಹುದು. ಇವರಿಗೆ ನಾವೇ ಫುಡ್ ಬೆಡ್ ಕೊಟ್ಟು ನಾವೇ ಸಾಕಬೇಕು. ನೂರ್ ಜನ ಇರ್ತಾರೆ ನಮ್ಮನ್ನೆಲ್ಲ ಸೇಫ್ ಮಾಡೋದಕ್ಕೆ ಕರಪ್ಟ್ ಆಫೀಸರ್ಸ್. ಇದು ಬರೀ ಪೊಲೀಸ್ ಲೆವೆಲ್, ಇದ್ರ ಮೇಲೆ ಒಂದ್ ಲೆವೆಲ್ ಇದೆ ಪೊಲಿಟಿಷಿಯನ್ಸ್ ಲೆವೆಲ್. ಸರ್ ನಾನು ಜೈಲಲ್ಲಿ ಇರ್ತೀನಿ ಅಂದ್ರೆ ನಾನು ಜೈಲಲ್ಲಿ ಇರೋದಕ್ಕೆ ಬಿಡೋದಿಲ್ಲ. ಜೈಲಲ್ಲೂ ನಾನು ವಿಎಫ್ ಮಾಡಿಕೊಂಡು ಜನರ ದುಡ್ಡುಗಳನ್ನು ಹೊಡೆಯುತ್ತಿರುವ ರಾಜಕಾರಣಿಗಳು
ಕ್ರೈಮ್ ಮಾಡುವ ಕ್ರಿಮಿನಲ್ಸ್ಗಳು ಅಲ್ಲ, ದೇಶಕ್ಕೋಸ್ಕರ ಕರ್ತವ್ಯಕ್ಕೋಸ್ಕರ ಪ್ರಾಣ ತ್ಯಾಗ ಮಾಡುವ ದ ಮೋಸ್ಟ್ ಸಿನ್ಸಿಯರ್ ಆಫ್ ಪೊಲೀಸ್. 100 ರೂಪಾಯಿ ಕೊಟ್ರೆ ಬೈಕ್ ಬಿಟ್ಟು ಕಳಿಸೋ ಪೊಲೀಸರು ನೋಡಿರ್ತೀಯ, 1000 ಕೊಟ್ರೆ ಕೇಸ್ ಮುಚ್ಚಾಕುವ ಪೊಲೀಸರು ಗಲ್ಲಿ ಗಲ್ಲಿಗೂ ಒಬ್ರು ಸಿಗ್ತಾರೆ. ಅಂದರೆ ಕರ್ತವ್ಯಕ್ಕೋಸ್ಕರ ಸಿನ್ಸಿಯರ್ ಆಗಿ ಪ್ರಾಣ ತ್ಯಾಗ ಮಾಡುವ ದ ಮೋಸ್ಟ್ ಸಿನ್ಸಿಯರ್ ಆಫ್ ಪೊಲೀಸ್ 1000ರಲ್ಲಿ ಒಬ್ಬರು. ಏ ನಿನಗೇನು ಬೇಕು ಕೇಳು, ಎಷ್ಟು ಕೋಟಿ ಬೇಕು ಕೇಳು, ನಾನು ಕೊಡ್ತೀನಿ. ಲಂಚ ತಗೊಂಡು ನುಚ್ಚಾತರ 60 ವರ್ಷ ಬದುಕೋಕ್ಕಿಂತ ಆ ಒಬ್ಬರ ತರ ಸಿನ್ಸಿಯರ್ ಆಗಿ ಒಂದು ದಿನ ಬದುಕಿದ್ರೆ ಸಾಕು. ಸರ್ ಏನೋ ಗುಸು ಗುಸು ನಡೆಸ್ತಾ ಇದ್ದಾರೆ. ಗೊಂಬೆ ಆಡ್ಸೋನು ಮೇಲೆ ಕುಂತೋನು, ನಮ್ಗೆ ನಿಮಗೆ ಯಾಕೆ ಟೆನ್ಸನ್ನು.